ಕೃಷ್ಣ ಮೊರೆಯ ಕೇಳೋ ಗೋಪಿ
ಎಂತದಾದ್ರು? ಶಾಂತಿ ಶಾಂತಿ ಶಾಂತಿ. ಹೆಣ್ಣು ಬಿಡಲಿಲ್ಲವೇ ಅಣ್ಣ ನಿನ್ನ ಅಚ್ಚುತನದ ಭ್ರಾಂತಿ. ನಮ್ಮೈವರನ್ನು ಸಜೀವವಾಗಿ ಸುಡಿಸ ಯತ್ನಿಸಿದರಲ್ಲ ಆ ಕುರುಡನ ಮಕ್ಕಳು, ಅವರಲ್ಲಿ ಶಾಂತಿ ಶಾಂತಿ ನನಗೊಪ್ಪದು ಒಪ್ಪದು ಒಪ್ಪದು. ಮಂದಮತಿಯ ಕೌರವರಳು ತಂದಿ ನಮಗೆ ಸಲ್ಲದು ಅಣ್ಣ. ಮಂದಮತಿಯ ಕೌರವರಳು ತಂದಿ ನಮಗೆ ಸಲ್ಲದು. ತಂದೆ ಪಾಂಡು ಜನಕ ನಾಣೆ ವಂದಿಸಿ ಬೇಡುವ ನಿನಗೆ. ತಂದೆ ಪಾಂಡು ಜನಕ ನಾಣೆ ವಂದಿಸಿ ಬೇಡುವ. ಮಂದಮತಿಯ ಕೌರವರಳು ತಂದಿ ನಮಗೆ ಸಲ್ಲದು. ತಂದಿ ನಮಗೆ ಸಲ್ಲದು. ತಂದಿ ನಮಗೆ ಸಲ್ಲದು. ಅಗ್ರಜ ಭಿಕ್ಷೆ ಬೇಡುವುದಕ್ಕೆ ರಾಜ್ಯ ಅವನೊಬ್ಬನ ಆಸ್ತಿಯೇ. ಭಿಕ್ಷೆ ಬೇಡುವುದಕ್ಕೆ ರಾಜ್ಯ ಅವನೊಬ್ಬನ ಆಸ್ತಿ. ಶ್ರಮ ವಹಿಸಿ ದುಡಿದೇಹನು ಗೊಪ್ಪಿದ ಗರ್ಭ ಕೀಳ್ಬೇಕು. ಗೊಪ್ಪಿದ ಗುರು ರಾಕ್ಷಸರ ಗರ್ಭ ಕೀಳ್ಬೇಕು. ಮಂದಮತಿಯ ಕೌರವರಳು ತಂದಿ ನಮಗೆ ಸಲ್ಲದು. ತಂದಿ ನಮಗೆ ಸಲ್ಲದು. ತಂದಿ ನಮಗೆ ಸಲ್ಲದು. ಸಹೋದರ ಭೀಮಸೇನ, ನಿನ್ನ ಹೃದಯ ಅಂತರಾಳದಲ್ಲಿ ಆಗುತ್ತಿರುವ ಭಯಂಕರ ಹೋರಾಟವನ್ನು ನಾನು ಬಲ್ಲೆ. ನಮ್ಮ ಪಾಂಡವರ ಅಭಯದಾತನಾದ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷ ವಹಿಸನೆಂದು ದೂತ ವರ್ತಮಾನವಾಗಿ ತಂದಿರುವನು. ಇನ್ನೇನು ಪರಮಾತ್ಮನು ಆಗಮನ ಆಗುವುದು ಭೀಮಸೇನ. ನರದಾತ ದೇವಾ ನಿದಯ ದೇವಾ ನಿದಯ ಸನ್ಮತಿ ದಾದಾ ಸುರಗರಿ ಪ್ರೇತ ಸನ್ಮತಿ ದಾದಾ ಸುಜನರಿ ಪ್ರೇತ ಸನ್ಮತಿ ದಾದಾ ಸುಜನರಿ ಪ್ರೇತ ಬಾವಾ ಗೀತಾ ಭಾಗ್ಯ ದಾದಾ ಅನುದಿನ ನಿನ್ನ ಜನಪಾದವನು ಕನಸು ಮನಸ್ಸಲ್ಲಿ ಧ್ಯಾನಿಸಿದೇವ. ಕನಸು ಮನಸ್ಸಲ್ಲಿ ಧ್ಯಾನಿಸಿದೇವ. ದೇವ ನಿಜಯ ನರದಾತ ದೇವ ನಿಜಯ ದೇವ ನಿಜಯ
ಮಹಿಮೆಯ ಬಣ್ಣಿಸೆ ಮಾತುಗಳ ಕಾಣೆನು ತಂದೆ ಮಾಧವ. ಅಣ್ಣ ತಂಗಿ ಓ ದೇವ ದೇವ ಪ್ರಭು ಮಾಧವ ವೇಣುಗೋಪಾಲ ರುಕ್ಮಿಣಿ ಲೋಲ. ಪಾವನ ಪಾದಗಳ ಮಹಿಮೆಯ ಬಣ್ಣಿಸೆ ಮಾತುಗಳ ಕಾಣೆನು ತಂದೆ ಮಾಧವ. ಓ ದೇವ ದೇವ ಪ್ರಭು ಮಾಧವ ಪ್ರಭು ಮಾಧವ. ಆಕಾಶ ಭೂಮಿಗಳ ಅಳೆದಂತ ಪಾದ ಆಕಾಶ ಭೂಮಿಗಳ ಅಳೆದಂತ ಪಾದ ಕಾಳಿಂಗ ನಾಶಿರದಿ ಕುಣಿದಾಡಿದ ಪಾದ. ಆಕಾಶ ಭೂಮಿಗಳ ಅಳೆದಂತ ಪಾದ ಕಾಳಿಂಗ ನಾಶಿರದಿ ಕುಣಿದಾಡಿದ ಪಾದ. ಪಾಪವನ್ನು ಕಳೆದಂತ ಸುರಗಂಗೆ ಜನ್ಮಿಸಿದಂತ ಪಾಪವನ್ನು ಕಳೆದಂತ ರಂಗನ ಪಾದವ ನಂಬಿದೆನಯ್ಯ. ಓ ಪಾಂಡುರಂಗ ಪ್ರಭು ವಿಠಲ ವೇಣುಗೋಪಾಲ ರುಕ್ಮಿಣಿ ಲೋಲ. ಪಾದಗಳ ಮಹಿಮೆಯ ಬಣ್ಣಿಸೆ ಮಾತುಗಳ ಕಾಣೆನ ತಂದೆ ವಿಠಲ. ಓ ಪಾಂಡುರಂಗ ಪ್ರಭು ವಿಠಲ ಪ್ರಭು ವಿಠಲ. ಶ್ರೀದೇವಿ ಪೂಜಿಸಿದ ಶ್ರೀಹರಿಯ ಪಾದ ಶ್ರೀದೇವಿ ಪೂಜಿಸಿದ ಶ್ರೀಹರಿಯ ಪಾದ ಭಕ್ತರಿಗೆ ಮುಕ್ತಿಯನ್ನು ಕೊಡುವಂತ ಪಾದ. ಶ್ರೀದೇವಿ ಪೂಜಿಸಿದ ಶ್ರೀಹರಿಯ ಪಾದ ಭಕ್ತರಿಗೆ ಮುಕ್ತಿಯನ್ನು ಕೊಡುವಂತ ಪಾದ. ಕಾನನದಿ ಕಲ್ಲಾದ ಶ್ರೀಗಂಗೆ ಜನ್ಮಿಸಿದಂತ ಕಾನನದಿ ಕಲ್ಲಾದ ಶ್ರೀಗಂಗೆ ಜನ್ಮಿಸಿದಂತ ಪಾವನ ಪಾದವ ನಂಬಿದೆನಯ್ಯ. ಓ ಪಾಂಡುರಂಗ ಪ್ರಭು ವಿಠಲ ವೇಣುಗೋಪಾಲ ರುಕ್ಮಿಣಿ ಲೋಲ. ಪಾವನ ಪಾದಗಳ ಮಹಿಮೆಯ ಬಣ್ಣಿಸೆ ಮಾತುಗಳ ಕಾಣೆನ ತಂದೆ ವಿಠಲ. ಓ ಪಾಂಡುರಂಗ ಪ್ರಭು ವಿಠಲ ಪ್ರಭು ವಿಠಲ ಪ್ರಭು ವಿಠಲ ಪ್ರಭು ವಿಠಲ. ಅಣ್ಣ ಈ ತಂಗಿಯ ಪ್ರಣಾಮಗಳನ್ನು ಸ್ವೀಕರಿಸುವಣ್ಣ ಸ್ವೀಕರಿಸು. ತಂಗಿ ಪರಮಾತ್ಮ ಧರ್ಮಂದನ
ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮನು ನಮ್ಮ ಮರೆಮಾಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯಾ ದೇವ? ನೀವು ನಮ್ಮ ಮೇಲೆ ಇಟ್ಟಿರುವ ಪ್ರೀತಿಯು ಅಪಾರವಾದದ್ದು ಪರಮಾತ್ಮ. ಧರ್ಮನಂದನ, ನನ್ನನ್ನು ಇಷ್ಟೊಂದು ಹೊಗಳುತ್ತಿರುವೆ ಏಕೆ? ಕರ್ತವ್ಯ ಪಾಲನೆಯೇ ನನ್ನ ಪ್ರಮುಖ ಉದ್ದೇಶ. ಅದು ಆಗಿರಲಿ, ತಮಗೆ ನ್ಯಾಯವಾಗಿ ಸಲ್ಲಬೇಕಾಗಿರುವ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವೆ ಧರ್ಮನಂದನ? ಧರ್ಮನಂದನ, ಪರಮಾತ್ಮ, ಸ್ಥಿರವಾದ ರಾಜ್ಯಕ್ಕಾಗಿ ಸಕಲ ಬಂಧು ಬಾಂಧವಗಳನ್ನು ಕಳೆದುಕೊಳ್ಳುವುದು ಪ್ರಯೋಜನ ದೇವ. ಉಭಯಾರು ಶಾಂತಿಯಿಂದ ಬದುಕುವುದು ಒಳೆದಲ್ಲವೇ ದೇವ? ಅಂದರೆ ನಿನ್ನ ಮಾತಿನ ಅರ್ಥ? ಸಮರವಲ್ಲವನೆಯ ಸಿರಿ ಸಂಪದನಾಸೆಗಾಗಿ ಮುರಾರಿ ಮಹಿಮರಾಗಿ ಪಾಪದ ವಲಯ ತರಿಸನೆಯ ಶಿರದಲ್ಲಿ ಬಂದು ಬಾಂಧವ್ಯ ಭಕ್ತರಿಂದು ಅಪವಿತ್ರ ಭೂಮಾತೆಯ ಪವಿತ್ರಗೊಳಿಸಲಿತ ಮುಂದೆ ಘೋರಾತ್ಮೆನೆನಿಸಿ ಸಹ್ಯನೆ ನಿಡದಿ ತೆರಳು ಸಂಧಿಗೆ ಆಪತ್ಬಾಂಧವೇ ಕರೆ ಮುಗಿದು ಬೇಡುವೆನು ಕೃಷ್ಣ ಕೃಷ್ಣ. ಪರಮಾತ್ಮ, ನನ್ನ ಬುದ್ಧಿ ಸಕಲ ಬಂಧು ಬಾಂಧವ ಪ್ರಜಾ ಕೋಟಿಯೆಂದು ಯುದ್ಧವೆಂದು ಎಮ್ಮಾರಿಯ ಬಾಯಿಗೆ ತುತ್ತಾಗಿ ಕುಲಪದವಾದ ಭೂಮಾತೆಯ ಶಿರದಲ್ಲಿ ಎಪ್ಪು ಕಟ್ಟಿದ ರಕ್ತಗಳನ್ನು ಯಾವ ರೀತಿ ಪವಿತ್ರಗೊಳಿಸಲಿ ಪರಮಾತ್ಮ. ಆದ್ದರಿಂದ ನೀನು ಸಂಧಿಗಾಗಿ ಆ ದುರ್ಯೋಧನ ಬಳಿಗೆ ಹೋಗಿ ಶಾಂತಿ ಪ್ರಯತ್ನ ಮಾಡಬೇಕಿಂದ. ಸತ್ಪುರುಷರ ಹೃದಯ ಮಂದಿರದಲ್ಲಿ ಪವಿತ್ರವಾದ ಬೋಧನೆ ಇದು. ಧರ್ಮನನ್ನ, ನಿನ್ನ ಮಾತು ನಿನಗೆ ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ಅಭಿಮತ? ಕೃಷ್ಣ, ನಮ್ಮಗಳ ಅಭಿಮತಕ್ಕೆ ಅಗ್ರಜನ ಕೊಟ್ಟು ಧರ್ಮವೆಂಬ ಗೋಡೆ ಬೃಹದಾಕಾರವಾಗಿ ಬಳಸಿ ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ರತ್ತು ಎಂಬ ಪಾಶ ನಮ್ಮನ್ನು ಬಳಸಿ ನಿಂತಿದೆ. ಸುಡಬೇಕು ನಮ್ಮಿ ಹೇಡಿ ಜನ್ಮವನ್ನು. ಭೀಮಸೇನ, ನೀನೂ ಸಹ ಸಂಧಿಗೆ ಸಮ್ಮತಿಸಿದಂತೆ. ಇನ್ನು ಪಾರ್ಥ, ಇದಕ್ಕೆ ನಿನ್ನ ಅಭಿಮತ? ವಾಸುದೇವ, ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿಕೊಂಡು ಆದಿಯಿಂದಲೂ ಅಪಮಾನ, ಅಪಜಯ, ಅರಿಷ್ಟಗಳೇ ನಮ್ಮ ಇಷ್ಟ ದೈವಗಳಾದವು. ಅವುಗಳನ್ನಾದಷ್ಟು ಬೇಗ ತೊಲಗಿಸಿ ಮುನ್ನುಗ್ಗೋಣವೆಂದರೆ ಅಗ್ರಜನೆಂಬ ಮಮಕಾರದ ಪಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಸುಡಬೇಕು ನಮ್ಮಿ ಹೇಳಿ ಜನ್ಮಕ್ಕೆ. ಅರ್ಜುನ, ನೀನು ಸಹ ಸಂಧಿಗೆ ಸಮ್ಮತಿಸಿದಂತೆ. ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತಿಗೆ ತಲೆಬಾಗುವರು. ತಂಗಿ ದೃಪದ ನರೇಂದ್ರ ನಂದಿನಿ, ಏಕಮ್ಮ ಕಿನ್ನಳಾಗಿ ನಿಂತಿರುವೆ. ನಿನಗೂ ನಿನ್ನ ಪತಿಗಳ ಅಭಿಪ್ರಾಯ ಧರ್ಮ ಸಮ್ಮತ ತಾನೇ? ಅಣ್ಣ, ನನ್ನ ಪತಿಗಳ ಮಾತನ್ನು ಧರ್ಮ ಸಮ್ಮತವೆಂದು ನಾನು ಹೇಗೆ ಹೇಳಲಣ್ಣ? ಹೇಗೆ ಹೇಳಲಿ ಕೃಷ್ಣ? ಅಣ್ಣ ತಂಗಿ, ವೇಣು ನೀಲ ಪ್ರವೀಣ ಸರಗೊಡ್ಡಿ ಬೇಡಿದರು ಪಾರ್ಥ, ತೋರದಿದೆಯೇನೋ ಭೀಮಸೇನ, ತೋರದಿದೆಯೇನೋ
ನನ್ನ ಪತಿಗಳ ಅಭಿಪ್ರಾಯವೆಂದು ನ್ಯಾಯಸಮ್ಮತ ಸಮ್ಮತವೆಂದು ನಾನು ಹೇಗೆ ಹೇಳಲಣ್ಣ? ಧರ್ಮವೆಂದು ಧರ್ಮವನ್ನೇ ಮರೆತಿರುವ ಧರ್ಮಪ್ರಭು ಇವರ ಮಾತು ನ್ಯಾಯಸಮ್ಮತ ಹಾಗೂ ಧರ್ಮಸಮ್ಮತ. ಇನ್ನು ಬಂಡಿ ಕೂಳನ್ನು ತಿನ್ನುತ್ತಿದ್ದ ಬಂಡ ಬಕನನ್ನೇ ಕೊಲ್ಲಲು ಹೋಗಿ ಅದೇ ಬಂಡಿ ಕೂಳನ್ನು ತಿಂದು ಬಂದ ಈ ಭೀಮಸೇನ, ಛ, ನಿಮಗೇಕೆ ಬೇಕು ಈ ಗದಾದಂಡ? ಅದನ್ನು ಬಿಸಿಟ್ಟು ಕೈಗೆ ಸೌಟನ್ನು ಹಿಡಿದುಕೊಳ್ಳಿ. ಬಲ ಶೂನ್ಯತೆ ಕುಲ ಹೇಳಿ ತಲೆ ತಂದು ರಣಕ್ಕೆ ತಲೆಗಳನ್ನು ಬಚ್ಚಿ ರಣದಾಹ ಮುಗಿಸಿಕೊಳ್ಳೆ. ಬಲ ಶೂನ್ಯತೆಯ ಕುಲ ಹೇಡಿಗಳು ತಲೆ ತಂದು ರಣಕ್ಕೆ ತಲೆಗಳನ್ನು ಕೆಳವಿ ರಣದಾಹ ಮುಗಿಸಿಕೊಳ್ಳೆ. ಪಾಂಡವರ ರಚಿಯ ತುರುವನ್ನು ಮುಟ್ಟಿದ ಷಂಡ ಕೌರವರ ಗುಂಡಿಗೆ ಪಾಂಡವರ ರಚಿಯ ತುರುವನ್ನು ಮುಟ್ಟಿದ ಷಂಡ ಕೌರವರ ಗುಂಡಿಗೆ ನಂದ ಎಲುಬುಗಳ ತಂದರಿಗೆ ನನ್ನ ತಂದಿ ಗೌತಣವನ್ನು ಆಡಿಸುವೆ. ನಂದ ಎಲುಬುಗಳ ತುಂಡರಿಸಿ ನನ್ನ ತಂದಿ ಗೌತಣವ ಮಾಡಿಸು. ಬಲ ಶೂನ್ಯತೆ ಕುಲ ಹೇಡಿಸಿ ಚಳ ತಂದು ರಣಕ್ಕೆ ತಲೆಗಳನ್ನು ಕೊಚ್ಚಿ ರಣದಾಹ ಮುಗಿಸಿಕೊಳ್ಳೆ. ಮೋಡತ್ವವನ್ನು ಆರ್ಭಟಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ಮಾರ್ಪಡಿಸಿ ಗಿರಗಿರನೆ ನೆಲಕ್ಕಪ್ಪಳಿಸುವೆ. ಫಲಶೂನ್ಯತೆಯ ಕುಲ ಹೇಡಿಗಳು ತಂದು ರಣಕ್ಕೆ ತಲೆಗಳನ್ನು ಕೊಡವಿ ರಣದಾಹ ಮುಗಿಸಿಕೊಳ್ಳೆ. ಕೆಚ್ಚದೆಯ ಭೀಮನ ರಾಣಿ ಪಾಂಡವರ ಪಣಿವೇಣಿ. ಈ ಭೀಮನ ಗದೆಯ ಜಂಕಾರಕ್ಕೆ ಕಚ್ಚದವರನ್ನು ರೊಚ್ಚಿಗದ್ದಿ ಕೊಟ್ಟಿ ಪುಡಿ ಮಾಡಬಲ್ಲನು ಈ ಭೀಮಸೇನ. ಸಾಕು ಸುಮ್ಮನಿರಿ. ಇನ್ನು ಅರ್ಜುನ, ಪಾರ್ಥ, ಫಲ್ಗುಣ, ಕೀರ್ತಿ, ಶ್ವೇತವಾಹನ, ಬೀಭತ್ಸು, ಅಬ್ಬಬ್ಬಬ್ಬ ದಶನಾಮಧ್ಯೇಯ ಸ್ವಾಮಿ. ಈ ಗಾಂಡೀವವನ್ನು ಬಿಸಾಕಿ ಕೈಗೆ ಬಳೆಗಳನ್ನು ತೊಟ್ಟುಕೊಳ್ಳಿ. ಪ್ರಾಣೇಶ್ವರ ದೇವಿ ಮನದೊಳು ಮನದಲ್ಲಿ ಪರಿಪರಿ ಶಸ್ತ್ರಾಸ್ತ್ರ ಉಪಸಂಹಾರಕರು, ಅತಿ ಭಯಂಕರರು ಆದ ನಾವುಗಳು ಕೇವಲ ಒಂದಲ್ಪ ಯುದ್ಧಕ್ಕೆ ಹೆದರುವ ಹೇಡಿಗಳೆಂದು ಭಾವಿಸಿದೆಯಾ? ಸಾಕು ನಿಲ್ಲಿಸಿ ಸ್ವಾಮಿ. ಅಣ್ಣ ಅಣ್ಣ, ತಂಗಿ, ಇವರಾರು ನನ್ನ ಪತಿಗಳಲ್ಲಣ್ಣ, ಇವರಾರು ನನ್ನ ಪತಿಗಳಲ್ಲ. ಅಣ್ಣ, ನಿನ್ನ ಒಬ್ಬನ ಆಜ್ಞೆ ಆದರೆ ಸಾಕು, ನಾನೇ ರಣಾಂಗಣದಲ್ಲಿ ನುಗ್ಗಿ ಚಂಡಿಯಾಗಿ ನಿಂತು ಈ ನನ್ನ ಬೆಚ್ಚಿದ ಮುಡಿಯನ್ನು ಮುಡಿಗಟ್ಟುಕೊಳ್ಳುವೆನು ಅಣ್ಣ, ಮುಡಿಗೊಟ್ಟಿಕೊಳ್ಳುವೆನು. ಈಗ ಚೆನ್ನಾಯಿತು. ಸಹಜ ರೈವರ ಅಭಿಪ್ರಾಯವೊಂದು, ಈಕೆಯ ಅಭಿಪ್ರಾಯವೊಂದು ಅಲ್ಲವೇ ಭೀಮಸೇನ? ಏಕೆ? ಅದಕ್ಕೆ ನಾನೇನು ಮಾಡಲಿ ಕೃಷ್ಣ? ಅದಕ್ಕೆ ನೀನೇನು ಮಾಡಿ ಈಕೆಯ ಅಭಿಪ್ರಾಯ ಈಗಾಯಿತಲ್ಲ ಎಂದು ತಿಳಿಸಿದನಷ್ಟೇ. ಏಕೆ? ಅವಳು ಹೇಳಿದ್ದನ್ನು
ನೀನು ಕೇಳಲಿಲ್ಲವೇ? ಏಕೆ? ನೀನು ತಿಳಿದುಕೊಳ್ಳಲಿವೆ? ಕೇಳಿ ಅದರಿಂದ ಪ್ರಯೋಜನವೇನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೆ ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯ ಅರ್ಥನಾದವನ್ನು ಆಲಿಸುವುದು ಪತಿಗಳ ಇವದಾರ ನಿಮ್ಮ ಕರ್ತವ್ಯವಲ್ಲವೇ? ಏಕೆ? ಇನ್ನುಳಿದ 4 ಪತಿಗಳಲ್ಲವೇ? ಅವರೇ ಇದನ್ನು ಬಗೆಹರಿಸಲಿ. ನನಗೂ ಇದಕ್ಕೂ ಸಂಬಂಧವಿಲ್ಲ. ಸಂಬಂಧವಿಲ್ಲ? ಅಪ್ಪ, ಸಂಬಂಧವಿಲ್ಲದಿದ್ದರೆ ನೀನಂದು ಪುರುಸಭೆಯಲ್ಲಿ ಬಂಡ ದುಶಾಸನನ ಗುಂಡಿಗೆಯ ಪುಡಿ ಹುಟ್ಟುವನೆನ್ನುತ್ತ ಮಣವಿ ಪಾಂಚಾಲಿಯ ಬಿಡುಮುಡಿಗಳ ಕಟ್ಟುವೆನೆನ್ನುತ್ತ ಗಣನದ ಗಂಡದಿಂದ ದುರ್ಯೋಧನನ ತೊಳೆಯ ಪುಡಿ ಗುಟ್ಟಿಗೆನ್ನುತ್ತ ನುಡಿದಯೋ ನೀನಂದು ಕಂಬದ ನುಡಿಗಳ ನುಡಿದು ಬಾವ ಮರೆತೆಯೋ ಮರೆತು ನಿದ್ರೆಯೊಳಿಹೊಯೋ ಇಡಂಬ ಮನೋಹರ. ಕಣ್ಣೀರು ಕರೆಯದಿರು ಹೊಲ್ಲವೇ, ಕಣ್ಣೀರು ಕರೆಯದಿರು ಹೊಲ್ಲವೇ. ನಿನ್ನ ಕಂಬನಿಯ ಬದಲಾಗಿ ಅಗೆಯ ಹೆಂಡಿನ ಕಣ್ಣಲ್ಲಿ ಸಹಸ್ರ ಬಂಡೆ ಕಣ್ಣೀರ ತರಿಸುವೆ. ಕಾಲನೇ ಕೌರವನ ಬೆಂಬಲಕ್ಕೆ ನಿಲ್ಲಲಿ, ಸೆಳೆದು ತರುವೆನೋ, ಕಾಲಕ್ಕೆ ಬಿಡುವೆನೋ, ಕುರು ಸಮುದ್ರವ ಸೆಳೆ ತರುವೆನೋ, ದುರ್ಯೋಧನ ದುಶ್ಯಾಸನೆಂಬ ದುಷ್ಟ ಕೀಟಗಳ ಬಗೆದು ದುಶ್ಯಾಸನ ಒಡಲ ಕುಡಿ ಕುಟ್ಟಿ ಪಾತಕಿಯ ದುರ್ಯೋಧನ ತೊಡೆಯ ಪಡೆದಿರುವೆತೆಯ ದೃಪದ ಸುತೆ ಕಟ್ಟಿಸುವೆ ನಿನ್ನೀ ಬಿಚ್ಚಿದ ಬಿರುನುಡಿಯ ಪಡೆದಿರುವೆತೆಯ ನರಕಮರ್ದನ ಕೇಳಿರನ್ನ ವಿಮತ ಕಾರ್ಮೋಡ ನಡುಗಿ ನಡುಗಿ ಚೆಂದು ಈ ಭೂಮಿ ಗುಡುಗಿ ಗುಡುಗಿ ಬಿಡು ಮತದಲ್ಲಿ ಸಪ್ತ ಸಾಗರವು ಗೋಲ್ ಕರೆಯಲಿ ಕಾರ್ಮೋಡ ನಡುಗಿ ನಡುಗಿ ಚದುರಲಿ ಈ ಭೂಮಿ ಗುಡುಗಿ ಬಿಡಿ ಹೊಕ್ಕಿನ ಮತದಲ್ಲಿ ಸಪ್ತ ಸಾಗರವು ಗೋಲ್ ಕರೆಯಲಿ ಕುರುಕುಲ ದಿನವನ್ನು ಕಡಿಯದ ಬಿಡೋಣ ಕುರುಕುಲ ದಿನವನ್ನು ಕಡಿಯದ ಬಿಡೋಣ ಸರದಿ ಕಂಸದಲ್ಲಿ ಮೊಳಗೆ ಬೆವಿದೆಯೋ ಕರದಿ ಕಂಸದಲ್ಲಿ ಮೊಳಗೆ ಕುರುಕುಲವ ಕಡೆದಿರುವೆ ಕುರುಕುಲವ ಕಡೆದಿರುವೆ ಕಾರ್ಮೋಡ ನಡುಗಿ ಕುರುಳ ಕೌರವರ ಪರಿವಿಧದಲ್ಲಿ ಕುರುಳ ಕೌರವರ ಪರಿವಿದು ಕಾರ್ಮೋಡ ನಡುಗಿ ನಡುಗಿ ಚಂದ್ರದಲ್ಲಿ ಈ ಭೂಮಿ ಕೃಷ್ಣ ಈ ಸಂಧಿಯನ್ನು ನಿರಾಕರಿಸಿಬಿಡು. ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದರೆ ಅದರ ವಿಷವು ಅಮೃತವಾಗುವುದು. ಮರೆತಿರೇಕೆ ಹಿಂದೆ ಅವರು ನಮಗೆ ನೀಡಿದ ನಾನಾ ವಿಧವಾದ ಕಷ್ಟ ಕ್ಲೇಶಗಳಿಂದ ಆ ಪಾಷಾಂಡರೊಳಗೆ ಸಂಧಿಯೇ ಫಲಾಕ್ಷಣಂ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರಂ ಫಲಾಕ್ಷಣಂ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರಂ ವಿಧ ವಿಧಸ್ತ್ರ ಪ್ರಯೋಗದಿ ಗಳಿಸಿದೆನ ವಿಜಯನೆಂಬ ಪೆಸರು ಹರಿಗಳ ಹದಗೈಯಲ್ ಅವಿದೋತ್ಸಾಹದಿಂದಿಹ ಅನುಜರ ಈ ಪರಿನೋಯಿಸುವುದು ಥರಗೆ ಧರ್ಮ ಜಗೆ ಕೃಷ್ಣ. ವಾಸುದೇವ, ಮುಖ್ಯವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆ ಚಂದ್ರಾರ್ಥವಾಗಿ ಉಳಿಯಬೇಕಾದರೆ ಈ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧವು ನಡೆದೇ ತೀರಬೇಕು. ಧರ್ಮನಂದನ, ನಿನ್ನ ಸಹೋದರರು ಭಾತೃವೆಂಬ ಮಮಕಾರದಿಂದ ಅವರು ಅಂತರಂಗದಲ್ಲಿ ನಿನ್ನ ಮಾತಿಗೆ ತಲೆಬಾಗಿದರು. ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆ ಧಗಧಗನೆ ಹತ್ತಿ ಉರಿಯಲಾರಂಭಿಸಿರುವುದು. ಅದನ್ನು ದಮನ ಮಾಡುವ ಶಕ್ತಿ ಇಲ್ಲದೆ ಈ ರೀತಿ ತವಕ ಬಿಡುತ್ತಿರುವರು.
ಇಂತಹ ವಿಷಮ ಪರಿಸ್ಥಿತಿಯಲ್ಲಿ ನೀನು ಯಾವ ನಿರ್ಧಾರವನ್ನು ಕೈಗೊಂಡಿರುವೆ ಧರ್ಮನಂದನ? ಪರಮಾತ್ಮ ಧರ್ಮನಂದನ, ಧರ್ಮನಂದನ, ಅಸಮತ ಚಾಲಿಸೆ ಬೇಡೆನ್ನ ಬೇಡುವೆ ದೇವಾ, ಚಾಲಿಸೆ ಬೇಡೆನ್ನ ಬೇಡುವೆ ದೇವಾ, ಶಾಂತಿಯಿಂದಲೇ ರಾಜವ ಪಡೆವ. ಶಾಂತಿಯಿಂದಲೇ ರಾಜವ ಪಡೆವ, ಅಂದವ ಮಾಡೆಂದು ಬೇಡುವೆ ದೇವ. ಅಂದವ ಮಾಡೆಂದು ಬೇಡುವೆ ದೇವ, ಸಮರದಿಂದ ದಗುವ ಪಾಪದ ಫಲವೇಕೆ? ಸಮರದಿಂದ ದಗುವ ಪಾಪದ ಫಲವೇಕೆ? ಕದನವು ಬೇಡ ಮಗೆ ಓ ದೇವ, ಕದನವು ಬೇಡ ಮಗೆ. ಕೃಷ್ಣ ಕೃಷ್ಣ ಪರಮಾತ್ಮ, ನನ್ನ ಮುಂದಿಗೆ ಮುಂದು ಕವಿದಿದೆ. ನನ್ನ ಸಮಸ್ತ ವಿಚಾರವನ್ನು ಅರಿತ ಪ್ರಭು ನೀನು, ನಿನ್ನ ಚಿತ್ತದಂತ ಮಾಡು. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನರ ಸೀಡಿನ ಜ್ವಾಲೆ ಆರಲೇಬೇಕು. ತಂಗಿ ದೃಪದ ನರೇಂದ್ರ ನಂದಿನಿಯ ಕಣ್ಣೀರ ಕಾಲುವೆ ಹಾರಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿ ನಾಳಿನ ಕುರುಸಬೆ. ಪರಮಾತ್ಮ ಅಣ್ಣ, ತಂಗಿ, ಹೇಗಾದ್ರೂ ಮಾಡಿ ಈ ನನ್ನ ಬಿಚ್ಚಿದ ಕೇಶರಾಶಿಯನ್ನು ಮುಡಿಗಟ್ಟಿಸುವ ಭಾರವು ನಿನ್ನದೇ ಅಣ್ಣ. ತಂಗಿ, ಚಿಂತೆ ಪಡದಿರು ನೀ. ತಂಗಿ, ಚಿಂತೆ ಪಡದಿರು ನೀ. ಶಾಂತಿಯ ತಾಳೆ ಸದಯ ನಿನ್ನಯ ಮನದಿ ಪಡದಿರು ನೀ. ವ್ಯಾಕುಲ ಪಡಲೇಕೆ ಮೃದು ಹೃದಯ ವ್ಯಾಕುಲ ಪಡಲೇಕೆ ಮೃದು ಹೃದಯ ಮುರಬೈರಿ. ನಿನ್ನ ಸುರಗುದಿರ ನಿನ್ನ ಮನಕ್ಕೆ ಶಾಂತಿ. ತಂಗಿ, ನೀನ ಸುನಗುದಿರ ನನ್ನ ಮನಕ್ಕೆ ಶಾಂತಿ. ನಿಮ್ಮ ಎಲ್ಲಿಗೆ ಗೋಗಿಯೇ ಹರಸಿಯ ವಿಶ್ರಾಂತಿ. ನಿಮ್ಮ ಎಳಿಗೆಗಾಗಿಯೇ ಮರಜಿಯ ವಿಶ್ರಾಂತಿ. ವಿಜಯ ನಿಮಗೆಂದು ಒಳಗಿ ಬಂದು ಚಿಂತ ಬಲದರೆ ನಿಮಗೆಂದು ಒಳಗಿ ಬಂದು ಚಿಂತ ಬಲದರೆ ಪಡದಿರು ಶಾಂತಿಯ ತಾಳೆ ಸದಯ ನಿನ್ನಯ ಮನದಿ ಪಡದಿರು. ಮದಿಸಿದ ಕೌರವರ ಮೂಲವ ಕದಿಸಿದ ಕೌರವರ ಮೂಲವ ಶಾಂತಿಯ ಮುದಲಿ ಮರೆದಿ. ತಂಗಿ,
ಕೋಗಿಲಲಿ ಮೆರೆಸಿ ನಿನ್ನಯ ಮನದ ಬೇಗೆಯನ್ನು ನಂದಿಸಿ ನಿನ್ನಯ ಮನದ ಬೇಗೆಯನ್ನು ನಂದಿಸಿ ಸರ್ಪಲಾಂಛನವ ದರ್ಪವ ಮುರಿದು ಕವಿತ್ವದವ ದಿಗ್ವಿಜಯ ಸರ್ಪಲಾಂಛನವ ದರ್ಪವ ಮುರಿದು ಕವಿತ್ವದವ ದಿಗ್ವಿಜಯ ಚಿಂತೆ ಪಡದಿರು ಶಾಂತಿಯ ತಾಳ್ ಸದಯೇ ನಿನ್ನಯ ಮನದಿ ಚಿಂತೆ ಪಡದಿರು ತರೆಯಳು ಚಿಂತೆ ಮನದೊಳು ಚಿಂತೆ ಪಡದಿರು ನೀ ತಂಗಿ ಅಗ್ನಿಸುತೆ, ನೀನು ಚಿಂತಿಸಬೇಡ. ನಾನು ಆ ದುರ್ಯೋಧನ ರಾಜ್ಯಸಭೆಗೆ ತಳ್ಳಿ ಆತನನ್ನು ಸರ್ವ ಪ್ರಕಾರದಿಂದಲೂ ಕೆರಳಿಸಿ ಯುದ್ಧವನ್ನು ಸಿದ್ಧಪಡಿಸಿಕೊಂಡು ಬರುವನು. ಆದರೆ ಭೀಮಾರ್ಜುನನನ್ನು ತಿದ್ದುಕೊಳ್ಳುಬಾರ ನಿನ್ನದು ತಂಗಿ. ಆಗ್ಲಿ ಅಣ್ಣ, ನೀವು ಬೇಗನೆ ಹೋಗಿ ಯುದ್ಧವನ್ನೇ ಸಿದ್ಧ ಮಾಡಿಕೊಂಡು ಬರಬೇಕೆಂಬುದೇ ನನ್ನ ಅಭಿಲಾಷೆ. ನಾನಿನ್ನು ಬರಲೇ ತಂಗಿ? ಆಗ್ಲಿ ಅಣ್ಣ.